ಸಿರಿಮನೆ ವಾಟರ್ಫಾಲ್ಸ್ ಎಲ್ಲರಿಗೂ ಸ್ವಾಗತ ನನ್ನ ಸುತ್ತಮುತ್ತ ಯೂಟ್ಯೂಬ್ ಚಾನೆಲ್ಗೆ. ಇವತ್ತು ನಾನು ಈ ವಿಡಿಯೋದಲ್ಲಿ ಸಿರಿಮನೆ ಜಲಪಾತ ಅಥವಾ ಸಿರಿಮನೆ ಫಾಲ್ಸ್ ಬಗ್ಗೆ ಮಾಹಿತಿಯನ್ನು ನೀಡುತ್ತಿದ್ದೇನೆ. ಈ ವಾಟರ್ಫಾಲ್ಸ್ ಇರುವುದು ಶೃಂಗೇರಿಯ ಶಾರದಾಂಬ ದೇವಸ್ಥಾನದಿಂದ 15 ಕಿಲೋಮೀಟರ್ ದೂರದಲ್ಲಿ. ಈ ಒಂದು ವಾಟರ್ ಫಾಲ್ಸ್ಗೆ ತಲುಪಲು ಉತ್ತಮ ರಸ್ತೆಯ ಸೌಲಭ್ಯವಿದ್ದು, ಶೃಂಗೇರಿಯಿಂದ ಕಿಗ್ಗಾ ದೇವಸ್ಥಾನಕ್ಕೆ 10 ಕಿಲೋಮೀಟರ್ ಹಾಗೂ ಅಲ್ಲಿಂದ 5 ಕಿಲೋಮೀಟರ್ ಕ್ರಮಿಸಿದರೆ ವಾಟರ್ ಫಾಲ್ಸ್ ತಲುಪಬಹುದು. ಪ್ರವಾಸಿಗರಿಗೆ ವಾಹನಗಳ ಪಾರ್ಕಿಂಗ್ ಸೌಲಭ್ಯವಿದ್ದು, ನೀರಿನಲ್ಲಿ ಆಟವಾಡಿದ ನಂತರ ಬಟ್ಟೆ ಬದಲಿಸಲು ಪುರುಷರಿಗೆ ಹಾಗೂ ಮಹಿಳೆಯರಿಗೆ ಪ್ರತ್ಯೇಕ ಕೊಠಡಿ ವ್ಯವಸ್ಥೆಯನ್ನು ಕಲ್ಪಿಸಲಾಗಿದೆ. ಈ ಜಲಪಾತದ ಸುತ್ತಲೂ ರಮಣೀಯವಾದ ವಾತಾವರಣ ಹಾಗೂ ಗಿಡಮರಗಳಿಂದ ಕಂಗೊಳಿಸುತ್ತಿದೆ. ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಶೇರ್, ಕಮೆಂಟ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ನಾನು ನಿಮ್ಮೆಲ್ಲರ ರಾಕೇಶ್.